ಇದು ಶುಭೋದಯದ ದಿವಸ. ಇದು ಶುಭೋದಯದ ದಿವಸ. ಧರಿಸುವುದರಿಂದ ಬೆರೆಯುತ್ತಿದೆ ಮಂಗಳ ನಿವಾಸ. ಮಧುವಣಿಗರನು ನೋಡುವೆನು, ಮಧುವಣಿಗರನು ನೋಡುವೆನು. ಮಧುವಣಿಗರನು ನೋಡುವೆನು, ಮುದದಿ ಬೆಳಗಲಿದೆ ಕಲ್ಯಾಣ ದಕ್ಷ ಲೋಕದಲ್ಲಿ. ದಕ್ಷ ಬ್ರಹ್ಮ, ನಿನ್ನ ಸುತೆಯ ರಾಮನೋರತವೆಂಬ ತಂಗಾಳಿಯು ಕಲ್ಯಾಣ ಮಂಟಪದ ಸ್ವಸ್ತಿವಾಚಕವನ್ನು ಎಚ್ಚರಿಸುತ್ತಿವೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ತಮ್ಮ ಬ್ರಹ್ಮಚಾರಿಗಳ ಆಗಮನದಿಂದ, ವಟುದೇವ ನಿಮ್ಮ ಆಗಮನದಿಂದ ನಮ್ಮ ಸುಪುತ್ರಿಯರ ಕಲ್ಯಾಣ ಮಂಟಪವು ಪವಿತ್ರವಾಯಿತು, ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ದೇವ. ವಿಶ್ವಕರ್ಮ ದೇವನು ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೀ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರು, ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದದೀಚಿಯೇ ಮುಂತಾದ ಋಷಿಗಳಿಂದ ಕೂಡಿದ ಈ ನಿನ್ನ ಪುತ್ರಿಯರ ವಿವಾಹ ಮಂಟಪದ ವೈಭವವನ್ನು ಏನೆಂದು ಹೇಳಲಿ. ತಳುವೇಕೆ ದಕ್ಷ ಬ್ರಹ್ಮ, ಈ ತ್ರಿಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಪುತ್ರಿಯರಿಗೆ ವಿವಾಹವನ್ನು ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕಾಗಿ, ಅದೊಂದು ಈ ದಕ್ಷ ಬ್ರಹ್ಮನ ಮಹಾತ ಭಾಗ್ಯ. ಮುಂದುವರಿ ದಕ್ಷ ಬ್ರಹ್ಮ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜ ಹಂಸನೀಯ ಮರಿಗಳಂತೆ ಆರಾಧಿಸುತ್ತಿರುವ ನಿನ್ನ ಮಕ್ಕಳ ಮಂಗಳಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದನು ವಟುದೇವ. ತಥಾಸ್ತು. ಮಧುವಣಿಗರನ್ನು ಮಾತನಾಡಿಸುವೆ. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವ ಮಹೇಶ್ವರನನ್ನು, ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು ಭೃಗುದೇವ? ಅಭಿಪ್ರಾಯ ಅವನೇನು ಸರ್ವೇಶ್ವರನೋ ಅಥವಾ ಅವನು ನಿನಗೆ ಚಾಮಾತನೋ ಅದೊಂದು ವಿಷಯವೂ ನನಗೆ ತಿಳಿಯದು. ಸಕಲ ಸುರ ಗಂಧರ್ವರಿಗೆ ಅಧಿಪತಿಯಾಗಿ, ರಾಜಸಾದಿ ವೇದಗಳಿಗೆ ದೇವನಾಗಿ, ಅನೇಕ ಬ್ರಹ್ಮ ಯೋಗಿಗಳಿಗೆ ಬ್ರಹ್ಮನಾಗಿ, ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಲ್ಲವೇ ಕಾರಣಕರ್ತನಾದ ಭೃಗುದೇವ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ನುಗ್ಗೊತ್ತಿಕೊಳ್ಳುವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿಸುವ ದಕ್ಷವೀರ, ನಾನು ನಿನ್ನ ಹಿತೈಷಿಯಾದೆನು ನಿನ್ನ ಅಂತರಂಗದ ಆಲೋಚನೆಯ ಅರಮನೆಯಲ್ಲಿ. ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ ಮೂರು ಲೋಕದ ಸಿರಿ ಸಂಪತ್ತಿನಿಂದ ಕೂಡಿದ ಈ ನನ್ನ ಮಂದಿರದಲ್ಲಿ ಕಾರ್ಯವನ್ನು
ಆಗ ಮಾಡಬೇಕು. ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುತೆಯರ ವಿವಾಹವನ್ನು ಗಲಗಂಭೀರವಾದ ಸರದಿಯಂತೆ ಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈ ಸಾಗರ ನಿನ್ನ ಸುಪುತ್ರಿಯರು. ಆಜ್ಞೆ. ತಥಾಸ್ತು. ಬಾ ಶಂಕರ ಬಾ. ಈ ನನ್ನ ಸುಪುತ್ರಿಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತಿಯರ ಪ್ರೇಮ. ಆ ದಾವಸುತೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ಸತಿಯೆಂಬ ಸುರಸುಂದರಿ, ನನ್ನ ಕಿರಿಯ ಮಗಳಾದ ಸತಿಯೆಂಬ ಸುರಸುಂದರಿ. ಸಂತೋಷವಾಯಿತೇ ಸಾಂಬಶಿವ? ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನೆಗುವುದು, ಸತಿಯಾದಳ ಕೈಲಾಸಕ್ಕೆ ರಾಣಿ. ಅಮರ ಲೋಕದಿ ನೆರೆಯುವ ಅಮರರ ತೇಜದಿ ಮೆರೆಯುವ ಸಮುದಯ ಸೌಭಾಗ್ಯದಿಂದ ಸೇವಾ ದಕ್ಷಲೋ ಕವಿದೋ ದಕ್ಷಲೋ ಕವಿದೋ ದಕ್ಷಲೋ ಕವಿದೋ ಅಮಿತ ಗುಣಮತಿಯ ನಿಪಸತಿ ಅಮಿತ ಗುಣಮತಿಯ ನಿಪಸತಿ ಅಮಿತ ಗುಣಮತಿಯ ನಿಪಸತಿ ಅಮರದಾಸದ ಜ್ಯೋತಿ ಅಮರ ಲೋಕದ ಜ್ಯೋತಿ ಅಮರ ಲೋಕದ ಜ್ಯೋತಿ. ದಕ್ಷ ಬ್ರಹ್ಮ, ಅಮರ ಲೋಕದ ಜ್ಯೋತಿಯಾದಳು ನಿನ್ನ ಸತಿಯೆಂಬ ಮಗಳು. ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿಯು. ಧನ್ಯನಾದನು. ದಕ್ಷದೇವ, ದಕ್ಷೇಂದ್ರ ದುರಧೀರ ಗುಣ ಸಂದ್ರನೇ ನೀ ದಕ್ಷಾಧಿಪತಿ ದೇವನೇ. ದಕ್ಷದೇವ, ದಕ್ಷೇಂದ್ರ ಧುರಧೀರ ಗುಣ ಸಾಂದ್ರನೇ ನೀ ದಕ್ಷಾಧಿಪತಿ ದೇವನೇ. ದಕ್ಷದೇವ, ಅಕ್ಷಸುಪಾಲಗೆ ದಕ್ಷತೆಯಿಂದಲೇ. ದಕ್ಷದೇವ, ಅಕ್ಷಸುಪಾಲಗೆ ದಕ್ಷತೆಯಿಂದಲೇ ಶಾಂತತೆಯು ಶಾಂಭವಿಯ ಕರುಣಿಸು. ಶಾಂತತೆಯು ಶಾಂಭವಿಯ ಕರುಣಿಸು. ಶಾಂತತೆಯು ಶಾಂಭವಿಯ ಕರುಣಿಸು. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ನೀ ದಕ್ಷಾಧಿಪತಿ ದೇವನೇ. ದಕ್ಷತೆಯಿಂದಲೇ ವೀಕ್ಷಿಸಲಾಸದಿ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ದಕ್ಷದೇವ, ದಕ್ಷತೆಯಿಂದಲೇ
ವೀಕ್ಷಿಸಲಾಸದಿ ಅಕ್ಷಯ ದೇವನ ವೀಕ್ಷಿಸಿ ನೋಡೆ ಕಾತ್ಯಾಯಿನಿಯ ಅಕ್ಷಯ ದೇವಗೆ ಕಾತ್ಯಾಯಿನಿಯ ಅಕ್ಷಯ ದೇವಗೆ ಬಾಸುರದಿಂ ಬಾಸಿಗದಿಂ ಭಾವಿಸಿ ಬಾಸುರದಿಂ ಬಾಸಿಗದಿಂ ಭಾವಿಸಿ ಬಾಸುರದಿಂ ಬಾಸಿಗದಿಂ ಭಾವಿಸಿ ದಕ್ಷೇಂದ್ರ ದುರಧೀರ ಗುಣಸಾಂದ್ರನೇ ನೀ ದಕ್ಷಾಧಿಪತಿ ದೇವತೆ ದಕ್ಷದೇವ, ನಿನ್ನ ಸುತೆ ಸತಿಯರೆಂಬ ಮನೋಹರದ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಸಮಾನವಾಗಿದೆ. ಅದು ಅಲ್ಲದೆ ಶಿವಸತಿಯರನ್ನು ಒಂದು ಮಾಡಿ ಜಗತ್ತಿಗೆ ಹರಡಿಸಿದ ನೀನಲ್ಲವೇ ಭಾಗ್ಯಶಾಲಿ. ಇದೆಲ್ಲ ತ್ರಿಮೂರ್ತಿಗಳಾದ ನಿಮ್ಮಗಳ ಕರುಣ. ಬ್ರಹ್ಮನ ಮಾತುಗಳನ್ನು ಕೇಳಿದೆಯಾ ಜಾಲ ಬ್ರಹ್ಮ? ಕರುಣವೇನು? ಆಕಾಶದಿಂದ ಬೀಳುವ ತುಂತುರು ಮಳೆಯಂತೆ ಆ ಕರುಣವು ನಿಮ್ಮಿಂದ ಹೊರಳು ಬೀಳಬೇಕು ಈ ಗಂಧರ್ವರಿಗೆ. ಹೌದು, ಎಲೆ ಗಂಧರ್ವಪತಿಯಾದ ವಸುಂಧರನೇ, ನನ್ನ ಅನೇಕ ಸುಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖದಿಂದ ಬಾಳು. ಈಡೇರಿದ್ದನ್ನ ಮನದಾಸೆ ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧವೋ ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ನಲಿದಾಡುತ್ತಿರುವುದು ದಕ್ಷಪತಿ. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯಪೀಠದಲ್ಲಿ. ಮಧುವಣಿಗನಾಗು ಬಾ ಚಂದ್ರಮ. ಮಧುವಣಿಗತನವೆನ್ನು ಮನವೆತ್ತಿ ತೋರುತ್ತದೆ ಈ ದಕ್ಷಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾದೇವಿ. ಅಲ್ಲದೆ 27 ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು. ಕುಡಿವರಿ ತೆನ್ನ ಮನದಾಸೆ ಮಂದಾರ ವಲ್ಲಿಯ ಹಸರೆಂಬ ತೆರನಂತೆ ಒಂದಾದ ಪ್ರಣಯ ಪ್ರೇಮ ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನಗೆ ನೆನಪಿರಲಿ ಚಂದ್ರಮ. ನನ್ನ ಸುಪುತ್ರಿಯರಲ್ಲಿ ನಿನಗೆ ಸಮಾನ ಧರ್ಮವಿರಬೇಕು. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ದಕ್ಷದೇವ, ನೀನಲ್ಲವೇ ದೇವತೆಗಳಲ್ಲಿ ವೀರನು, ನೀನಲ್ಲವೇ ವಿವೇಕಶಾಲಿಯು. ಆದ್ದರಿಂದ ದೇವರಾದ ಪರಶಿವನನ್ನು ಜಾಮಾತನನ್ನಾಗಿ ಮಾಡಿಕೊಂಡು ಕೃತಜ್ಞತೆಯನ್ನು ಸಲ್ಲಿಸು. ಈ ದೇವತೆಗಳ ಮಾತನ್ನು ನಂಬಬೇಡ. ಬ್ರಹ್ಮ ಹಳೆಯ ದಿನದ ವೈದಿಕ, ವಿಷ್ಣು ಮಾಯಾವಿ. ಭೃಗುದೇವ, ನಂಬಿದ್ದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾ ಚಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಅದು ಮುಂದೆ ನಿನಗೆ ತಿಳಿಯುವುದು. ದೇವತೆಗಳಿಂದ ಗೊತ್ತಾಗುವ ಕಾರ್ಯ ಬಂದಿಲ್ಲ ಈ ಭೃಗು ವೀರನಿಗೆ ದಕ್ಷ ಲೋಕದಲ್ಲಿ.
ಎಲ್ಲರೂ ಶಾಂತರಾಗಿರಿ. ಆ? ಕಾಳ ಸರ್ಪದ ರತ್ನದ ಹೆಡೆಯಂತೆ ದೇವನಾರಿಯರು ಹಾರತಿಯನ್ನಿಡಿದು ಶಿವಸತಿಯರ ಕಲ್ಯಾಣವನ್ನು ಹಾರೈಸಲು ಬರುತ್ತಿರುವರು. ಆದ್ದರಿಂದ ವಿವಾಹದಲ್ಲಿ ಶಾಂತತೆಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಹರ್ಷಿಗಳೇ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆ. ಶಿವೋಹಂ. ಸೌಭಾಗ್ಯ ಸಾಲಿನಿಯರೇ, ಮಧುವಣಿಗಿತ್ತರ ಗತ್ಯರ ಹೂಮಾಲೆಯು ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ ರಂಜಿಸಲಿ. ಇದರಲ್ಲಿ ಸತಿಯೇ ಮೊದಲನೇ ಸುತೆ. ಕಲ್ಯಾಣವೋ ಶುಭ ಕಲ್ಯಾಣವೋ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದೀತೆಂದೆನಗೆ ಶ್ರೀಮತಿ ಭಾಗ್ಯವು ಏನೋ ಮನದಲ್ಲಿ ಕಳವಳ ಕಾತರ ಏನೋ ಮನದಲ್ಲಿ ಕಳವಳ ಕಾತರ ಜಗದೊಡೆಯನ ಕೈ ಹಿಡಿಯುತ್ತ ಧನ್ಯಳಾದೆನ ಜಗದೊಡೆಯನ ಕೈ ಹಿಡಿಯುತ್ತ ಧನ್ಯಳಾದೆನ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದೀತೆಂದೆನಗೆ ಶ್ರೀಮತಿ ಭಾಗ್ಯವು ಮಗಳೇ, ನೆನೆಸಿದ ಸ್ವಾಮಿಯ ಸನ್ನಿಧಿ ದೊರೆಯಿತು ಬ್ರಹ್ಮಾಂಡ ಭಾಗ್ಯವೇ ಕೈ ಸೇರಿತು ಆ ನೆನೆಸಿದ ಸ್ವಾಮಿಯ ಸನ್ನಿಧಿ ದೊರೆಯಿತು ಬ್ರಹ್ಮಾಂಡ ಭಾಗ್ಯವೇ ಕೈ ಸೇರಿತು ಜಗದಾ ಜನಕನ ನನ್ನೇ ವಲ್ಲಭನ ಜಗದಾ ಜನಕನ ನನ್ನೇ ವಲ್ಲಭನ ಚಿರಸೇವೆಯ ಸೌಭಾಗ್ಯವೇ ನನ್ನದಾಯಿತು ಚಿರಸೇವೆಯ ಸೌಭಾಗ್ಯವೇ ನನ್ನದಾಯಿತು ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದೀತೆಂದೆನಗೆ ಶ್ರೀಮತಿ ಭಾಗ್ಯವು ಏನೋ ಮನದಲ್ಲಿ ಕಳವಳ ಕಾತರ ಏನೋ ಮನದಲ್ಲಿ ಕಳವಳ ಕಾತರ ಜನುಮ ಜನುಮದಲ್ಲೂ ನನಗೆ ಶಿವನೇವರ ಜನುಮ ಜನುಮದಲ್ಲೂ ನನಗೆ ಶಿವನೇವರ ಕಲ್ಯಾಣವೋ ಶುಭ ಕಲ್ಯಾಣವೋ ಕಲ್ಯಾಣವೋ ಶುಭ ಕಲ್ಯಾಣವೋ
ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ತನುಜಯರ ಪ್ರೇಮ ಸುರ ಸುಮಮಾಲಗಳ ಕರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರವ ಸುಂದರ ಸುಧಾಕರ ದದಿತಿಕರ ಭೃಗುಧರ ಮಂದಿರ ದಿನಕರ ಪೊಳೆವ ಸಕಲ ಕಲ ಧರ ಕರಮೆಸವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ರಾಜಿಸುವ ಸುರ ಮಧುವಣಿಗರ ಶಿಬಿರ ರಾಜಿಸುವ ಸುರ ಮಧುವಣಿಗರ ಶಿಬಿರ ಗಜತುರಗ ವಿಧ ವಿಧ ತೆರೆ ಮಧುರ ಭುವಿಯೊಳಿದು ಬೆಳಗುವ ಪರಿವಿವರ ರಸಿಕರನ್ನು ಭ್ರಮೆಗೊಳಿಸಲಿರುವ ತೆರ ಸುರ ಸುಮಧುರ ನಿಲಯವಿದು ಮನ್ನಗೆ ಮುದವ ಕೊಡುವ ಸಮುದ ಪರಿಮ ವಿರಾಜಿಸುವ ಮಹಾರಥಿಕರ ಗಣವಿವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯವಿದು ಕನಕಾದಿ ಪರಶಿವನು ನಿನಗಾಗಿ ಕುಳಿತಿರುವ
ದರ್ಶನ ಸುರಿಯಲು ಮೊದಲಿದ್ದವರು ಎಂದೇ ಶುಭ ದಿನವು ನಮಗೆಂದೇ ಶುಭ ದಿನವು ಕುಡಿನೋಟದಿಂದ ನೋಡುತ್ತಲಿರುವ ಕುಡಿನೋಟದಿಂದ ನೋಡುತ್ತಲಿರುವ ಗಂಧರ್ವ ಸುಕುಮಾರ ವೀರವ ಸುಂದರ ಗಂಧರ್ವ ಸುಕುಮಾರ ವೀರವ ಸುಂದರ ನಮ್ಮಯ ಈ ಮಿಲನ ನಮ್ಮಯ ಈ ಮಿಲನ ಬಂದಿತು ಸುದೀನ ನಮ್ಮಯ ಮಿಲನ ಬಂದಿತು ಸುದೀನ ನಮ್ಮಯ ಮಿಲನ ಬಂದಿತು ಸುದೀನ ನಲ್ಲನ ಕೊರಳಿಗೆ ಧರಿಸುವ ಮಾಲೆಯು ಹಿಂದೆ ಶುಭ ದಿನವು ನಮಗೆ ಶುಭ ಜ್ಞಾನ ದೇವನೇ ನಿನ್ನ ಧ್ಯಾನವ ಮಾಡುವೆ ಜ್ಞಾನ ದೇವನೇ ನಿನ್ನ ಧ್ಯಾನವ ಮಾಡುವೆ ಸಾನುರಾಗದಿ ದೇವ ಸಬರ ಸಂಪದವನ್ನು ಕೊಡುವೆ ಸಾನುರಾಗದಿ ದೇವ ಪರಮ ಸಂಪದವನ್ನು ಕೊಡು ನೀ ಸ್ವಾಮಿ ಶಂಕರನೇ ದಯಾ ಪೂರೆ ಮೋದಾದಿಂಬಜಿಸುವೆ ಆದರದಿಂದಲೇ ಮೋದಾದಿಂಬಜಿಸುವೆ ಆದರದಿಂದಲೇ ಸ್ವಾಮಿ ಮಹಾದೇವ ಮಹಾದೇವ ಮಂಗಳ ರೂಪ ತುಂಗ ಕಲಾಪ ಶೃಂಗಾರ ಸಾರ ಲಿಂಗಾಕಾರ ಮಂಗಳ ರೂಪ ತುಂಗ ಕಲಾಪ ಶೃಂಗಾರ ಸಾರ ಲಿಂಗಾಕಾರ ಕಂಗೊಳಿಸುವ ನಿನ್ನ ಕಂಗೊಳಿಸುವ ನಿನ್ನ ಮಂಗಳ ಮುಖವ ಕಂಗೊಳಿಸುವ ನಿನ್ನ ಮಂಗಳ ಮುಖವ ಅಂಗದ ವೈರಿ ನಂಬಿದೆ ಸಲಹೋ ಮಹಾದೇವ ಅಂಗದ ವೈರಿ ನಂಬಿದೆ ಸಲಹೋ ಸ್ವಾಮಿ ಶಂಕರನೇ ದಯಾ ಪೂರೆ ಮೋದಾದಿಂಬಜಿಸುವೆ ಆದರದಿಂದಲೇ ಮೋದಾದಿಂಬಜಿಸುವೆ ಆದರದಿಂದಲೇ ಸ್ವಾಮಿ ಮಹಾದೇವ ಮಹಾದೇವ ದಕ್ಷ ಸುತೆಯರನ್ನು ವಿವಾಹವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅವರುಗಳಲ್ಲಿ ಚಂದ್ರಮನು ತನ್ನ ಎಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅವರಲ್ಲಿ ಬಹುಸುಂದರಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರುವಿನ ದರ್ಶನಾರ್ಥವಾಗಿ ಹೊರಟಿರುವನು. ಆದ್ದರಿಂದ ಎಲ್ಲ ಸುತೆಯರಲ್ಲಿಯೂ ಸಮಾನ ಪ್ರೇಮ ಧರ್ಮದಿಂದ ಇರಬೇಕೆಂದು ಅನುಜ್ಞೆ ಮಾಡಿದ ದಕ್ಷನು ಇದರಿಂದ ಕುಪಿತನಾದರೂ ಆಗಬಹುದು. ಇರಲಿ, ಇದರಿಂದ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ
ಮಹಾದೇವ ಮಂಗಳ ರೂಪ ತುಂಗಕಲಾಪ ಮಂಗಳ ರೂಪ ತುಂಗಕಲಾಪ ಶೃಂಗಾರ ಸಾರ ಲಿಂಗಾಕಾರ ಶೃಂಗಾರ ಸಾರ ಲಿಂಗಾಕಾರ ಕಂಗೊಳಿಸುವ ನಿನ್ನ ಆ, ಆ, ಮಹಾದೇವ ಕಂಗೊಳಿಸುವ ನಿನ್ನ ಮಂಗಳ ಮುಖವ ಕಂಗೊಳಿಸುವ ನಿನ್ನ ಮಂಗಳ ಮುಖವ ಅಂಗದ